नमस्कार स्नेहितरे, ई वीडियोदल्ली अंद्रे कंप्यूटर के संबंधित प्रश्नेगळु भाग 2 ರಲ್ಲಿ ಇನ್ನು ಕೆಲವೊಂದಿಷ್ಟು ಮುಖ್ಯವಾದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದಾಗಿ ಪ್ರಶ್ನೆ 1, ದಸ್ತಾವೇಜಿನ ಕಿಂಡಿಗಳು ಅಂದ್ರೆ ವಿಂಡೋಸ್ ಅನ್ವಯಿಕ ಕಿಂಡಿಗಳ ಡ್ಯಾಶ್ ರಲ್ಲಿ ಭಾಗಿಯಾಗುತ್ತದೆ, ಆದರೆ ಡ್ಯಾಶ್ ರಲ್ಲಿ ಭಾಗಿಯಾಗುವುದಿಲ್ಲ. ಇಲ್ಲಿ ಸರಿಯಾದ ಉತ್ತರ ಅಂತಂದ್ರೆ ಆಪ್ಷನ್ ಬಿ, ಶೀರ್ಷಿಕಾ ಪಟ್ಟಿ ಮತ್ತು ಪರಿವಿಡಿ ಪಟ್ಟಿ. ದಸ್ತಾವೇಜಿನ ಕಿಂಡಿಗಳು ಅನ್ವಯಿಕ ಕಿಂಡಿಗಳ ಶೀರ್ಷಿಕಾ ಪಟ್ಟಿಯಲ್ಲಿ ಭಾಗಿಯಾಗುತ್ತದೆ, ಆದರೆ ಪರಿವಿಡಿ ಪಟ್ಟಿಯಲ್ಲಿ ಭಾಗಿಯಾಗುವುದಿಲ್ಲ. ಪ್ರಶ್ನೆ 2, ವಿಂಡೋಸ್ 9.5.1- ಆಯ್ಕೆಗಳು ಎ, ಒಂದು ವಿಧಾನ ಪೀಠೋಪಕರಣ, ಬಿ, ಒಂದು ವಿಧದ ಕಟ್ಟಡ, ಸಿ, ಕಂಪ್ಯೂಟರ್ನ ಸಾಫ್ಟ್ವೇರ್, ಡಿ, ಕಂಪ್ಯೂಟರ್ ಹಾರ್ಡ್ವೇರ್. ಇಲ್ಲಿ ಸರಿಯಾದ ಉತ್ತರ ಅಂತಂದರೆ ಸಿ, ಕಂಪ್ಯೂಟರ್ನ ಸಾಫ್ಟ್ವೇರ್. ವಿಂಡೋಸ್ 9.5.1 ಕಂಪ್ಯೂಟರ್ನ ಸಾಫ್ಟ್ವೇರ್ ಆಗಿದೆ. ಪ್ರಶ್ನೆ 3, ಕಂಪ್ಯೂಟರ್ದಲ್ಲಿ ಇದು ಯಂತ್ರ ಕಾರ್ಯನಿರ್ವಹಿಸುವ ವ್ಯವಸ್ಥೆ ಅಂತಂದರೆ ಆಪರೇಟಿಂಗ್ ಸಿಸ್ಟಮ್ ಅಲ್ಲ. ಈ ಕೆಳಗಿನ ಆಯ್ಕೆಗಳು ಈ ರೀತಿಯಾಗಿವೆ: ಎ ಡಾಸ್, ಬಿ ವಿಂಡೋಸ್, ಸಿ ಲೈನಕ್ಸ್, ಡಿ ಎಕ್ಸೆಲ್. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಡಿ, ಎಕ್ಸೆಲ್. ಎಕ್ಸೆಲ್ ಅನ್ನೋದು ಕಂಪ್ಯೂಟರ್ದಲ್ಲಿ ಯಂತ್ರ ಕಾರ್ಯನಿರ್ವಹಿಸುವ ವ್ಯವಸ್ಥೆ ಅಲ್ಲ. ಪ್ರಶ್ನೆ 4, ಈ ಮುಂದಿನ ಯಾವ ಕ್ರಿಯೆಯು ಕಂಪ್ಯೂಟರಿಗೆ ಎಲ್ಲ ಪರಿಕರಗಳನ್ನು ಸರಿಯಾಗಿ ಜೋಡಿಸಲಾಗಿದ್ದು ಅವು ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ದೃಢೀಕರಿಸುತ್ತದೆ? ಆಯ್ಕೆಗಳು ಈ ರೀತಿಯಾಗಿವೆ. ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಎ, ಬೂಟಿಂಗ್. ಈ ಮುಂದಿನ ಬೂಟಿಂಗ್ ಕ್ರಿಯೆಯು ಕಂಪ್ಯೂಟರ್ಗೆ ಎಲ್ಲ ಪರಿಕರಗಳನ್ನು ಸರಿಯಾಗಿ ಜೋಡಿಸಿ ಅವು ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸ್ತವೋ ಇಲ್ಲೋ ಅಂಥೇಳಿ ದೃಢೀಕರಿಸುತ್ತವೆ. ಇನ್ನು ಪ್ರಶ್ನೆ 5, ಗಣಕಯಂತ್ರದಲ್ಲಿ ಇನ್ಸ್ಟಾಲ್ ಆಗಿರುವ ಕಾರ್ಯಕ್ರಮಗಳು ಯಾವುವು ಅಂತ ಹೇಳಿ ತಿಳಿಯುವ ವಿಧಾನ ಡ್ಯಾಶ್. ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಸಿ, ಆಪರೇಟಿಂಗ್ ಸಿಸ್ಟಮ್ನಲ್ಲಿ ಇನ್ಸ್ಟಾಲ್ ಆಗಿರುವ ಕಾರ್ಯಕ್ರಮಗಳನ್ನು ಪರೀಕ್ಷಿಸೋದು ಇದು ಒಂದು ವಿಧಾನ. ಇನ್ನು ಪ್ರಶ್ನೆ 6, ಆಪರೇಟಿಂಗ್ ಸಿಸ್ಟಮ್ ಯಾವ ರೀತಿಯ ತಂತ್ರಾಂಶಕ್ಕೆ ಉದಾಹರಣೆ ಆಗಿದೆ? ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಸಿ, ಸಿಸ್ಟಮ್ ಒಂದು ಉದಾಹರಣೆ ಆಗಿದೆ. ಪ್ರಶ್ನೆ 7, ಮೌಸ್ನ ಎಡ ಬಟನ್ನನ್ನು 2 ಬಾರಿ ವೇಗವಾಗಿ ಪ್ರೆಸ್ ಮಾಡಿ ರಿಲೀಸ್ ಮಾಡಿದೆ ಎಂಬುದರ ಅರ್ಥ ಏನು? ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಸಿ, ಡಬಲ್ ಕ್ಲಿಕ್ಕಿಂಗ್. 2 ಬಾರಿ ವೇಗವಾಗಿ ಪ್ರೆಸ್ ಮಾಡೋದಂತಂದರೆ ಡಬಲ್ ಕ್ಲಿಕ್ಕಿಂಗ್. ಇನ್ನು ಪ್ರಶ್ನೆ 8, ಒಂದು ಡೈರೆಕ್ಟರಿಯಲ್ಲಿರುವ ಎಲ್ಲ ಉಪ ಡೈರೆಕ್ಟರಿಗಳನ್ನು ಮತ್ತು ಫೈಲ್ಗಳನ್ನು ಅಳಿಸಿ ಹಾಕಲು ಯಾವ ಕಮಾಂಡನ್ನು ಬಳಸುವರು? ಆಯ್ಕೆಗಳು ಈ ರೀತಿಯಾಗಿವೆ. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಸಿ, ಡೆಲ್ಟ್ರೀ. ಇನ್ನು ಪ್ರಶ್ನೆ 9, ಗಣಕಯಂತ್ರ ಈಗ ತಾನೇ ಆರಂಭಗೊಳ್ಳುತ್ತಿದ್ದು ಆಪರೇಟಿಂಗ್ ಸಿಸ್ಟಮ್ ಲೋಡ್ ಆಗುವ ಪ್ರಕ್ರಿಯೆ ಏನೆಂದು ಕರೆಯುವರು? ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಎ, ಬೂಟಿಂಗ್. ಗಣಕಯಂತ್ರ ಈಗ ತಾನೇ ಆರಂಭಗೊಳ್ಳುತ್ತಿದ್ದು ಆಪರೇಟಿಂಗ್ ಸಿಸ್ಟಮ್ ಲೋಡ್ ಆಗುವ ಪ್ರಕ್ರಿಯೆಗೆ ಬೂಟಿಂಗ್ ಅಂತ ಹೇಳಿ ಕರೀತಾರೆ. ಇನ್ನು ಮುಂದಿನ ಪ್ರಶ್ನೆ 10, ಈ ಮುಂದಿನವುಗಳಲ್ಲಿ ಯಾವುದು ಪ್ರೋಗ್ರಾಮ್ಗಳನ್ನು ಶುರು ಮಾಡಲು ಸಹಾಯ ಮಾಡುತ್ತದೆ? ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಸಿ, ಸ್ಟಾರ್ಟ್ ಮೆನು. ಸ್ಟಾರ್ಟ್ ಮೆನು ಪ್ರೋಗ್ರಾಮ್ಗಳನ್ನು ಹುಡುಕಿ ಶುರು ಮಾಡಲು ಸಹಾಯಕವಾಗಿದೆ. ಪ್ರಶ್ನೆ 11, ಕಟ್, ಕಾಪಿ ಮತ್ತು ಪೇಸ್ಟ್ ಕಮಾಂಡ್ಗಳನ್ನು ಹೊಂದಿರುವ ಮೆನು ಯಾವುದು? ಆಯ್ಕೆಗಳು ಈ ರೀತಿಯಾಗಿವೆ: ಎ ಫೈಲ್, ಬಿ ಟೂಲ್, ಸಿ ಸ್ಪೆಷಲ್, ಡಿ ಎಡಿಟ್. ಇವುಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಡಿ, ಎಡಿಟ್. ಕಟ್, ಕಾಪಿ ಮತ್ತು ಪೇಸ್ಟ್ ಕಮಾಂಡ್ಗಳನ್ನು ಹೊಂದಿರುವ ಮೆನು ಅಂದರೆ ಎಡಿಟ್ ಮೆನು. ಪ್ರಶ್ನೆ 12, ಸ್ಟಾರ್ಟ್ ಮೆನುವಿಗಾಗಿ ಕೀಬೋರ್ಡ್ನಲ್ಲಿಯ ಯಾವ ಕೀಯನ್ನು ಪ್ರೆಸ್ ಮಾಡಬೇಕು? ಸ್ಟಾರ್ಟ್ ಮೆನುವಿಗಾಗಿ ಕೀಬೋರ್ಡ್ನಲ್ಲಿಯ ಯಾವ ಕೀಯನ್ನು ಪ್ರೆಸ್ ಮಾಡಬೇಕು? ಆಯ್ಕೆಗಳು ಈ ರೀತಿಯಾಗಿವೆ. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಸಿ, ವಿಂಡೋಸ್. ಸ್ಟಾರ್ಟ್ ಮೆನುವಿಗಾಗಿ ಕೀಬೋರ್ಡ್ನಲ್ಲಿ ವಿಂಡೋಸ್ ಕೀಯನ್ನು ಪ್ರೆಸ್ ಮಾಡಬೇಕು. ಪ್ರಶ್ನೆ 13, ಗಣಕಯಂತ್ರಕ್ಕೆ ವಿವಿಧ ಭಾಗಗಳನ್ನು ಹೇಗೆ ಬಳಸಬೇಕು ಎಂದು ತಿಳಿಸಿಕೊಡುವವರು ಯಾರು? ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಸಿ, ಆಪರೇಟಿಂಗ್ ಸಿಸ್ಟಮ್. ಇನ್ನು ಪ್ರಶ್ನೆ 14, ಪ್ರಿಂಟ್ ಮಾಡಲು ಯಾವ ಮೆನುವನ್ನು ಆಯ್ಕೆ ಮಾಡಿಕೊಳ್ಳುವಿರಿ? ಆಯ್ಕೆಗಳು ಈ ರೀತಿಯಾಗಿವೆ: ಎ ಎಡಿಟ್, ಬಿ ಸ್ಪೆಷಲ್, ಸಿ ಫೈಲ್, ಡಿ ಟೂಲ್.
ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಸಿ ಫೈಲ್. ನ ಪ್ರಶ್ನೆ 15, ಯಾವುದೇ ಐಕಾನ್ಗೆ ಸಂಬಂಧಿಸಿದ ಪ್ರಾಪರ್ಟೀಸ್ಗಳನ್ನು ತೆರೆಯಲು ಮೌಸ್ನ ಯಾವ ಬಟನ್ ಬಳಸುವರು? ಆಯ್ಕೆಗಳು ಈ ರೀತಿಯಾಗಿವೆ: ಎ ಡ್ರ್ಯಾಗ್, ಬಿ ಡ್ರಾಪ್, ಸಿ ಬಲ, ಡಿ ಎಡ. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಸಿ ಬಲ. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನೋಡಿದ್ದಾಯಿತು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಮುಖ್ಯವಾದ ಪ್ರಶ್ನೆಗಳನ್ನು, ಅಂದರೆ ಹಿಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಳಸಲಾದ ಪ್ರಶ್ನೆಗಳೊಂದಿಗೆ ಸಿಗೋಣ. ಧನ್ಯವಾದಗಳು.